ಇವತ್ ನಿಮ್ ಅಪ್ಪ ನಮ್ಗಿಂತ ಸಣ್ಣ ಅದಕ್ಕೆ ಇಲ್ಲಿ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂತ ಹೇಳಿದ್ರು ಕಮಿಟಿ ಹಿರಿಯರಾಗಿರ್ತಕ್ಕಂತ ಹೇಳಿದ್ರು ಏನ್ ಹೇಳಪ್ಪ ಅಂತ ಕೇಳ ಏನ್ರಿಪ್ಪ ಇವತ್ತ ಪರಮಾತ್ಮ ಅಂತಕ್ಕಂತ ನೀವು ಹೇಳ್ರಿ ಹೇಳಕಂತೀರಿ ಪ್ರಕೃತ ಪ್ರಕೃತ ಅಂತ ನೀವು ಹೇಳಕಂತೀರಿ ಪರಮಾತ್ಮ ನಾಮ ಯಾರಿಟ್ರು ಪ್ರಕೃತಿಗೆ ನಾಮ ಯಾರಿಟ್ರು ಅಂತಕ್ಕಂಥದ್ ಮಾತು ಹೇಳಿ ಅದಕ್ಕೆ ನನಗೆ ಪುರಾಣದಾಗ ಸಿಕ್ಕತ್ ಹೆಂಗಪ್ಪ ಅಂತ ಕೇಳಿದ್ರೆ ಹೆಂಗ್ರಿಪ್ಪ ಅಂದ್ರೆ ಪ್ರಥಮ ಕೃತಿ ಅಂದ್ರೆ ಸೃಷ್ಟಿ ಸರ್ವ ಸೃಷ್ಟಿಗೆ ಪ್ರಥಮ ಆದ್ರೆ ಪ್ರಕೃತಿ ನಿಜವಾದ ಹೆಣ್ಣು ಅಂದ್ರೆ ಪ್ರಕೃತಿ ಅಖಿಲ ನಿಜವಾದ ಹೆಣ್ಣು ಅಂದ್ರೆ ಪ್ರಕೃತಿ ಅಂತಕ್ಕಂಥ ಮಾತು ನಾ ಇಟ್ಟಾನೆ ಹಿಂದೆ ಇದ್ವ ಅಂತ ಬರೆದಿಟ್ಟಾರ ಓದ್ಕೊಂಡ ಪ್ರಕಾರ ನಂಗೆ ತಿಳಿದ ಪ್ರಕಾರ ಹಿಂಗ ನಾ ದೈವದಾಗಿ ಹೇಳಕ್ ನಾ ರೆಡಿ ಅದನ್ನ ಇವತ್ತ ನಿಜವಾದ ಹೆಣ್ಣು ಅಂದ್ರೆ ಪ್ರಕೃತಿ ಅಕ್ಕೆ ಏನ್ ಅವ್ರು ಹೇಳಕ್ಕಿದ್ದಾರಲ್ಲ ಆತ್ಮ ಪರಮಾತ್ಮ ಹಂಗಾತು ಹಿಂಗಾತು ಹೇಳಕ್ಕಿದ್ದಾರಲ್ಲ ಆತ್ಮ ಪರಮಾತ್ಮ ಅಂತ ಗೊತ್ತೈತಿ ನಿಜವಾದ ಅವ್ರು ಯಾರು ಈಗ ನಿಜವಾದ ಹೆಣ್ಣು ಅಂದ್ರೆ ಪ್ರಕೃತಿ ಐತಿ ನಾ ಹೇಳಕ್ಕಿದ್ದಾನೆ ಇವತ್ ನಿಜವಾದ ಅವ್ರು ಯಾರು ಯಾರು ನಿಮ್ಮ ಒಳಗೆ ಕನಸರು ಒಳಗೆ ಹೌದು ನಿಜವಾದ ಅವ್ರ ಹತ್ರ ಬಂದ್ರಿ ಇವ್ರು ನಮ್ಗೆ ತೋಡಿ ಹೌದು ಇದ್ರೆ ಇಲ್ಲ ಪ್ರಶ್ನೆ ಗುಂಗಿನ ಒಳಗೆ ಅವ್ರು ಕೇಳಿಲ್ಲ ಇನ್ನ ಅದಕ್ಕೆ ಉತ್ತರ ನಾವು ಕೊಡ್ಬೇಕು ನಾವು ಬಂದ್ ಮುಂದೆ ಸಂಜೆ ಹೇಳ್ತಾರ್ರಿ ಅದನ್ನ ಅವ್ ಆಗಿನ ಪ್ರಶ್ನೆಗೆ ಉತ್ತರ ಅವ್ರು ಕೇಳಿದ್ರಿ ನಾ ಕೇಳಿದ್ದು ಕೇಳ್ರಿ ಅದಕ್ಕ ಲಂಕಾದೊಳಗ ರಾವಣ್ಣ ಮ್ಯಾಲ ಬಾಣ ಎತ್ತು ಬಿಟ್ಟರು ಅದ್ ಕೇಳಿದ್ನಿ ಲಂಕಾದೊಳಗ ರಾವಣ್ಣ ಮ್ಯಾಲ ಐದು ಬಾಣ ಬಿಟ್ಟಾರು ಅಂತಕ್ಕಂಥ ಪದ್ಮ ಪುರಾಣದಾಗ ಈಗಾಗಲೇ ಅಲ್ಲಿ ಬರ್ಸೇನಿ ಆಯ್ತ್ರಿ ಅದಕ್ಕ ಏನು ತಮ್ಮ ಇನ್ನೊಂದು ಪ್ರಶ್ನೆ ಕೇಳಬೇಕಾಗೈತಿ ಹೆಂಗ್ರಿಪ್ಪ ಇವತ್ತ ಎಲ್ಲರಿಗೂ ಹಾಲು ಬೇಕು ಮಜ್ಜಿಗೆ ಬೇಕು ಏನ ಮೊಸರು ಬೇಕು ಬೆಣ್ಣು ಬೇಕು ತುಪ್ಪು ಬೇಕು ಹಾಲ ಮೊಸರ ಬೆಣ್ಣೆ ಎಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಪದಾರ್ಥಗಳು ಎಲ್ಲರಿಗೂ ಬೇಕಣ ಬೇಕ್ರಿಪ್ಪ ಏನ್ ಇದ್ರೊಳಗ ಹಾಲು ಶ್ರೇಷ್ಠ ಆಯ್ತು ಮೊಸರು ಶ್ರೇಷ್ಠ ಆಯ್ತು ಹಾಲು ಶ್ರೇಷ್ಠ ಆಯ್ತು ಮೊಸರು ಶ್ರೇಷ್ಠ ಆಯ್ತು ಆಯ್ ಕಡದ ಹಾಕ್ತಾ ದಿನ ಒಂದ್ ಗ್ಲಾಸ ಅಂತಕ್ಕಂಥ ಒಂದು ಸಣ್ಣ ಗ್ಲಾಸ್ ಐತೆ ಬಂಗಾರ ಹೇಳ್ತಾರ ಅವ್ನು ಬರುವ ಇಟ್ಕೊಂಡು ನಾಲ್ಕು ಕೇಳಿ ಎಂದು ಸರ್ಜುಡಿಕ್ಲ ಅವ್ರು ಚೇರ್ಸ ಮೈಕ್ ಕೊಡ್ರಿ ಗುರುಗಳ ಕೈಯಾಗ ದೈವದವ್ರು ಹೆಂಗ ಕೇಳಿ ಅವ್ರು ಕೇಳಿದಂತಕ್ಕಂಥ ನೀವು ಅರ್ಥ ಮಾಡ್ಕೊಂತ ನನಗೆ ಗೊತ್ತಾಗಲ್ತು ಶೂನ್ಯದೊಳಗ ನಮ್ಮ ಪರಮಾತ್ಮ ಇದ್ದಂತ ಅವ್ರು ಹೇಳಿದ್ರು ಪ್ರಕೃತಿ ಇದ್ದಂತ ನೀವು ಹೇಳಿದ್ರಿ ಅದನ್ನ ಪ್ರಕೃತಿ ಪರಮಾತ್ಮ ಅಂತೇಳಿ ಹೆಸರು ಯಾರು ಇಟ್ರ ಅಂತ ಅವ್ರು ಕೇಳಕತ್ತಾರ ಅದ್ ಹಿಂದೆ ಯಾರು ಇದ್ರು ಏನು ಇಲ್ಲೋ ಏನು ಅವರೇ ಇಟ್ಕೊಂಡ್ರು ಅವ್ರು ಕೇಳುವಂತ ಹಿಂಗೈತ್ರಿ ಹೆಸರು ಇಟ್ಟು ನಮ್ಗೆ ಹಾ ಅದನ್ನ ಅವ್ರು ಕೇಳಕತ್ತಾರ್ರಿ ಇಷ್ಟರೇ ಹೆಸರು ಇಟ್ಟು ಸಿಕ್ಕಿಲ್ಲ ಅದಕ್ಕೆ ನನಗೆ ಏನ ತಪ್ಪಲಾಗೈತಿಲ್ಲ ನೀವು ಹೇಳಿದ್ ಸರಿ ಐತೆ ಆದ್ರೆ ಅವ್ರೇನು ಅವ್ರು ಕೇಳುವಂತ ಹಿಂಗೈತ್ರಿ ಹಾ ಅವ್ರು ಕೇಳುವಂತದಕ್ಕ ಮತ್ತ ಪ್ರಕೃತಿಗೆ ನಾಮ ಇಟ್ಟದ್ದು ಮತ್ತ ಪರಮಾತ್ಮಗೆ ನಾಮ ಇಟ್ಟದ್ದು ಅದ್ರ ಹೆಸರು ಪ್ರಕೃತಿ ಪರಮಾತ್ಮ ಅಂತ ಹೆಸರು ಯಾರು ಇಟ್ರು ನಮ್ಗೆ ಗೊತ್ತಿಲ್ಲ ಹಂಗೆ ಕೇಳಕತ್ತಾರ ಯಾರು ಇಟ್ರು ಅನ್ನೋದು ಗೊತ್ತಿಲ್ಲ ಆದ್ರೆ ಪುರಾಣವಾಗಿ ಇದ್ವು ಅಂತ ಹೆಂಗ್ ಬರ್ತಾರ ಹಂಗ ಮಾತ್ರ ಹೇಳಕ್ ನೋಡಿ ಪುರಾಣದಾಗಿ ನೀವು ಹೇಳ್ತಾರ ಕರೆಕ್ಟ್ ಐತೆ ನಾವು ಫೋನ್ ಇಲ್ಲ ಅಂದ್ರೆ ಅವ್ರು ದೈವದಾರ್ ಕೇಳಿದ್ ಹೆಂಗೈತಿ ಇದು ಹಿಂಗೈತಿ ಹಿಂಗ ಯಾರ ಹೆಸರು ಇಟ್ಟ ಅನ್ನೋದು ಪುರಾಣದಾಗ ಇರ್ಲಿ ನಿಮ್ಗೆ ಏನಾರ ಧ್ಯಾನದೊಳಗೆ ಇದ್ರ ಹೇಳ್ಬಹುದು ಅವ್ರ ಅದ್ ಒಪ್ಕೊಂಡ್ರ ಸರಿ ಮತ್ತ ಇನ್ನೊಂದ ಪುರಾಣದೊಳಗೆ ಬರ್ದಿಟ್ಟಾರ ಹೆಂಗ್ರಿಪ್ಪ ಹೆಂಗಪ್ಪ ಅಂತ ಕೇಳಿದ್ರೆ ಆ ಪರಮಾತ್ಮ ಹುಟ್ಟಿ ಬಂದಾನ ಹೆಂಗ್ ಹುಟ್ಟಿ ಅನ್ನು ಅಂತ ಕೇಳಿದ್ರೆ ಔಸಲತಾ ದೇವಿಯ ಗರ್ಭದಿಂದ ಪ್ರಕಟನ ಆದ ಪರಮೇಶ್ವರ ಹೌದ ಈಗ ಅಲ್ಲಿ ಹುಟ್ಟಿಯನ್ನೂ ಹೆಸರು ಇಡಾಕಿ ತಾಯಿ ಬೇಕ ಹೌದಲ್ಲ ಹಂಗ ಪರಮಾತ್ಮಗೆ ಹೆಸರು ಇಟ್ಟಕ್ಕೆ ಅವಸಲತಾ ದೇವಿ ಗರ್ಭದಿಂದ ಹುಟ್ಟಿಯನ್ನಬೇಕ ಅಲ್ಲಿ ಹೆಸರು ಇಟ್ಟಕ್ಕೆ ನಮ್ಮವ್ವ ಅಂತೇಳಿ ನಾವು ನಮಗೆ ಅಭಿಲಾಷೆ ನಾನು ಅವಸಲತಾ ದೇವಿ ಗರ್ಭದಿಂದ ದೇವಿ ಗರ್ಭದಿಂದ ಜನಿಸಿರ್ತಕ್ಕಂಥ ಹಾ ಪ್ರಕಟನ ಪರಮೇಶ್ವರ ಅಂತಕ್ಕಂಥದ್ ಮಾತು ಮಾಡಿಟ್ಟರು ಇದಕ್ಕ ಪರಮಾತ್ಮಗೆ ಹೆಸರು ಇಟ್ಟಕ್ಕೆನ ಆಕೆ ಅಂತ ನನಗ ಅನಸ್ತೈತಿ ಅನಸ್ತೈತಿ ನೀವು ಹೇಳ್ತೀರಿ ಆದ್ರೆ ಅವ್ರನ್ನ ದೈವದವ್ರನ್ನ ಕೇಳಿರ್ಲಿಲ್ಲ ಕೇಳ್ರಿ ನೋಡೋಣ ಕೇಳ್ರಿ ಅವ್ರನ್ನ ಏತಾ ನಮಗ್ ತಗೋತ ಹೇಳಿದ್ರಿ ಏನ್ ನಮಗ್ ಬರಂಗ ನೀವ್ ಹೇಳ್ರಿ ನಿಮ್ಗ 100 ರೂಪಾಯಿ ನಾವ್ ಹತ್ತು ಗಾಂಡ್ ಮಾತು ನಾವು ಕಲ್ಕೋಬೇಕ್ರಿ ರೇಖಾಕ
ಅವ್ರ ನಮಗ್ ಗೊತ್ತೈತೆ ಅಂತ ಹೇಳಿಲ್ಲ ಮೊದಲ ನಮಗ್ ಗೊತ್ತಿಲ್ಲವ ಎರಡು ಮ್ಯಾಲ ಅವ್ರ ಇದ್ರ ನಮ್ಗ ತಿಳಿಸ್ಕೊಡ್ರಿ ಕೇಳಕತ್ರ ಅವ್ರ ಗೊತ್ತಿದ್ರ ಅವ್ರ ಹಾಡೋರ್ಕಿಂತ ಕುತ್ ಕೇಳೋರ್ ಭಾಳ ಚೆನ್ನಾಗಿ ಇರ್ತಾರ ಅವ್ರು ಗೊತ್ತಿದ್ದೆ ಕೇಳ್ತಾರೆ ಅವ್ರ ಮೊದಲಾರ ನನ್ ಕರಾರ್ ಮಾಡಿದಾರ ಬಿಡ್ರಿ ಅದನ್ನ ಈ ಘರ್ಷಣೆ ಮಾಡ್ರ ಒಂದು ನವಿಲ್ ಪಾಪಿಲ್ ಬಿಡ ಹಾಕೋರಂಗ